ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಲಕ್ಷ್ಮಿ ಸಂತೋಷ್ ಕನ್ನಡ ಲಾಗ್ಸ್. ಇವಾಗ ಬೆಳಿಗ್ಗೆ ಅರೌಂಡ್ ಒಂದು 6:15 ಆಗಿತ್ತು. ಸೊ 6:15ಗೆ ನಾವು ಮನೆಯಿಂದ ಹೊರಟಿದ್ದು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ನಿಮಿಷಾಂಬ ದೇವಸ್ಥಾನಕ್ಕೆ. ಧನುರ್ಮಾಸ ಆಗಿರೋದ್ರಿಂದ ಬೇಗ ಟೆಂಪಲ್ ಕ್ಲೋಸ್ ಆಗ್ಬೋದೇನೋ ಅಂತ ಅಂದ್ಕೊಂಡು ಹೊರಡ್ತಾ ಇದ್ದೀವಿ. ಬಟ್ ಸಂಡೇ ಅಲ್ವಾ, ಸೊ ಫುಲ್ ಡೇ ಇರುತ್ತೆ ಅಂತ ಅನಿಸುತ್ತೆ, ಗೊತ್ತಿಲ್ಲ, ನೋಡೋಣ ಏನು ಟೈಮಿಂಗ್ಸ್ ಇದೆ ಅಲ್ಲಿ ಅಂತೇಳಿ. ಸೊ ನಾವಂತೂ 4 o'clock ಗೆದ್ಬಿಟ್ಟು ಬೆಳಿಗ್ಗೆನೇ ರೆಡಿ ಆಗಿಬಿಟ್ಟು 6:15 ಕರೆಕ್ಟಾಗಿ ಮನೆ ಬಿಟ್ಟಿದ್ದೀವಿ. ಸೊ ಇವಾಗ ಆನ್ ದಿ ವೇ ನಿಮಿಷಾಂಬ ಟೆಂಪಲ್ಗೆ ಹೋಗ್ತಾ ಇರೋದು. ಸೊ ಇನ್ನು ಬೆಳಕಾಗಿರಲಿಲ್ಲ. ಆ್ಯಕ್ಚುಲಿ ಈ ಸೀಸನಲ್ಲಿ ಬೆಳಗಾಗೋದು ಲೇಟ್ ಅಲ್ವಾ, ಸೊ ಹಂಗಾಗಿ ಇನ್ನೂ ಚಂದ್ರ ಕಾಣಿಸ್ತಾನೆ ಇದ್ದಾನೆ. ನಾವು ಹೋಗ್ತಾ ಇರೋವಂಥ ರೂಟು ಬ್ಯಾಂಗ್ಳೂರು ಟು ಮೈಸೂರು ನ್ಯಾಷನಲ್ ಹೈವೇ. ಇವಾಗ ಇದು ನಿಮಿಷಾಂಬ ದೇವಸ್ಥಾನಕ್ಕೆ ಹೋಗ್ತಾ ಇರೋವಂಥ ದಾರಿ. ಅರೌಂಡ್ 9 o'clock ಅಷ್ಟೊತ್ತಿಗೆ ರೀಚ್ ಆದ್ವಿ, ಬ್ರೇಕ್ಫಾಸ್ಟನ್ನು ಮುಗಿಸ್ಕೊಂಡ್ಬಿಟ್ಟು. ಸೊ ಹಂಗಾಗಿ ಒಂದು ಸ್ವಲ್ಪ ಲೇಟ್ ಆಯಿತು, ಇಲ್ಲಾಂದರೆ ಇನ್ನೂ ಬೇಗ ಬರ್ತಾಯಿದ್ವಿ. ಇವ್ನು ನೋಡಿ, ಅರ್ಷಲ್ ಆಗಲೇ ಮಲ್ಕೊಂಡಿದ್ದಾನೆ, ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾನೆ. ರೋಡ್ ಚಿಕ್ಕದು, 2 ಕುದುರೆಗಳು ಹೋಗ್ತಾ ಇದೆ, ಮತ್ತು ಬಸ್ಸು ಬರ್ತಾ ಇದೆ. ಸೊ ಇದೇ ನಿಮಿಷಾಂಬ ದೇವಸ್ಥಾನ. ಒಳಗಡೆ ಎಲ್ಲ ನಾನು ದೇವ್ರ ಹತ್ರ ಎಲ್ಲ ಏನು ವಿಡಿಯೋ ಮಾಡೋಕ್ಕಾಗಿಲ್ಲ, ಅಲ್ಲಿ ಬಿಡೋದಿಲ್ಲ ಅಲ್ವಾ. ಸೊ ಹಾಗಾಗಿ ಜಾಸ್ತಿ ರಶ್ ಇರಲಿಲ್ಲ, ಜನನೂ ಕಮ್ಮಿ ಇದ್ದರು. ಸೊ ದರ್ಶನನೂ ಬೇಗ ಆಯಿತು ನನಗೆ. ಬ್ಯಾಗ್ ಹುಷಾರು, ಬ್ಯಾಗಲ್ಲಿ ಇಟ್ಬಿಡು. ಇಲ್ಲಿ ನೋಡ್ರಿ, ಮುಖ ನೋಡ್ರಿ, ಅಲ್ಲಿ ಮೇಲೆ ಮೇಲೆ ಇಟ್ಬಿಟ್ಟು ಬಂದ್ಬಿಡ್ಲಿ, ಬಿಡ್ರಿ, ಪರವಾಗಿಲ್ಲ. ನೋಡಿ, ಅಲ್ಲಿ ಕಾಣಿಸ್ತಾ ಇರೋವಂಥದ್ದು ನರಸಿಂಹಸ್ವಾಮಿ ದೇವಸ್ಥಾನ. ವಾತಾವರಣ ತುಂಬ ಚೆನ್ನಾಗಿತ್ತು. ಬೆಳಿಗ್ಗೆ ಬೇಗ ಬಂದಿದ್ವಲ್ಲ, ನಮ್ಗೆ ಅಷ್ಟು ಬಿಸಿಲು ಅಂತಲೂ ಅನ್ನಿಸ್ತಾ ಇರಲಿಲ್ಲ. ಏ ನೋಡಲ್ಲ, ಎಷ್ಟೊಂದು ಬಂದ್ವು. ಮಧ್ಯಕ್ಕೆ ಹಾಕಿ. ಮೀನಿದಾಕಮ್ಮ, ಕಾವೇರಿ ನದಿಗೆ ಒಳ್ಳೆದಕ್ಕ, ನದಿಗೆ ಮೀನು ಹಾಕಿ ಒಳ್ಳೆದ. ಮಧ್ಯಕ್ಕೆ ಹಾಕ್ಬೇಕಂತೆ, ಹಾಕೋ. ಮಧ್ಯಕ್ಕೆ ಹಾಕು, ಹಂಗೆ ನೋಡ್ತೇನೆ. ಇಲ್ಲೂ ಸುಮಾರಿದೆ, ಇಲ್ಲೂ ಎಷ್ಟೊಂದಿದೆ. ಹಾಕಿ ಮಧ್ಯಕ್ಕೆ ಹಾಕಿ, ದೂರ ಹಾಕಿ. ಅಲ್ಲೋಡು, ಎಷ್ಟು ದೊಡ್ಡದು ಬಂತು. ನಂಗೊಂಚೂರು ಕೊಡಿ. ಸಂಡೇ ಆದ್ರೂ ನಾವು ಹೋಗಿದ್ದ ಟೈಮಲ್ಲಿ ಜಾಸ್ತಿ ರಶ್ ಇರಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಬೇಗ ಹೋಗಿದ್ವಿ. 12 o'clock ಆದಮೇಲೆ ಜಾಸ್ತಿ ರಶ್ ಆಗುತ್ತಂತೆ. ಸೊ ಹಾಗಾಗಿ ನೀವೇನಾದರೂ ಪ್ಲ್ಯಾನ್ ಮಾಡಿ ಹೋಗಂಗಿದ್ರೆ ಬೇಗ ಹೊರಡಿ. ನದಿ ಹತ್ರನೂ ಅಷ್ಟೇ ಖಾಲಿ ಇತ್ತು, ಜಾಸ್ತಿ ಜನ ಇರಲಿಲ್ಲ, ತುಂಬ ಚೆನ್ನಾಗಿತ್ತು. ಸೊ ಮಕ್ಕಳನ್ನೆಲ್ಲ ಕರ್ಕೊಂಡೋದ್ರೆ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ನದಿ ಹತ್ರ ಆಟ ಆಡಿಕೊಂಡು. ನದಿಗೆ ಮೀನುಗಾಗಿ ಕಾಳೆಗೆ ನದಿಗೆ ನಿಮಿಷಾಂಬ ದೇವಸ್ಥಾನ ಆದಮೇಲೆ ನೆಕ್ಸ್ಟ್ ನಾವು ಹೋಗ್ತಾ ಇರೋವಂಥದ್ದು ರಂಗನತಿಟ್ಟು ಪಕ್ಷಿಧಾಮ. ಇದಂತೂ ನಾವು ವಿಸಿಟ್ ಮಾಡಿದ್ದು ತುಂಬ ಇಷ್ಟ ಆಯಿತು. ನಾವು ಪ್ರತಿ ಸರಿ ಹೋಗಬೇಕು ಅಂತಿದ್ವಿ, ಆದರೆ ಆಗಿರಲಿಲ್ಲ. ಈ ಸರಿ ಮಾತ್ರ ಹೋಗಿದ್ದು, ಕರೆಕ್ಟ್ ಟೈಮ್ಗೆ ಹೋಗಿದ್ವಿ.
ಆ್ಯಕ್ಚುಲಿ ಇದು ಡಿಸೆಂಬರ್, ಜಾನ್ವರಿ, ಫೆಬ್ರವರಿ ಈ ಟೈಮಲ್ಲಿ ಬೆಸ್ಟ್ ಟೈಮ್ ಅಂತೆ ಈ ಪ್ಲೇಸಿಗೆ ವಿಸಿಟ್ ಮಾಡೋದಕ್ಕೆ. ನಾವು ಹೋದ್ಮೇಲೆ ಅಲ್ಲಿ ಹೇಳಿದ್ರು ನಮಗೆ. ಸೊ ನೀವ್ಯಾರಾದರೂ ಹೋಗಿಲ್ಲ ಅಂತ ಹೇಳಿದ್ರೆ ಹೋಗ್ಬಿಟ್ಟು ಬನ್ನಿ. ಹೋಗಿರೋರಿದ್ರೆ ಕಮೆಂಟ್ ಮಾಡಿ ನಾನು ಹೇಳಿದ್ದು ಸರಿನಾ ಇಲ್ವಾ ಅಂತ ಹೇಳಿ. ಡಾಕ್ಟರ್ ಸಲೀಂ ಅಲಿ ಅವರ ಮಾಹಿತಿ ಕೇಂದ್ರ ಇದೆ. ನಾವು ಚಿಕ್ಕವರಿರೋವಾಗ ಟೆಕ್ಸ್ಟ್ ಬುಕ್ಕಲ್ಲಿ ಲೆಸನ್ ಇತ್ತು. ಸೊ ಒಳಗಡೆ ಹೋದರೆ ಬರ್ಡ್ಸ್ ಬಗ್ಗೆ ಸುಮಾರು ಇನ್ಫಾರ್ಮೇಷನ್ ಸಿಗುತ್ತೆ. ಓದೋಕ್ಕೆ ಟೈಮ್ ಇಲ್ಲ ಅಂತ ಹೇಳಿದ್ರೆ ನಾನೇನು ಮಾಡ್ತೀನಿ ಅಂತ ಹೇಳಿದ್ರೆ ಫೋಟೋ ತಗೊತೀನಿ, ಇಲ್ಲ ವೀಡಿಯೋ ತಗೊಳ್ತೀನಿ. ಮನೇಲಿ ಫ್ರೀ ಆಗಿರೋವಾಗ ಆರಾಮಾಗಿ ಆಮೇಲೆ ಓದ್ಬೋದು ಅಂತ ಹೇಳಿಬಿಟ್ಟು. ನೀವೇನು ಮಾಡ್ತೀರಾ, ನೀವು ಇದೇ ಥರ ಮಾಡ್ತೀರಾ ಅಂತ ಯಾರಾದರೂ ಇದ್ದರೆ ನನಗೆ ಕಮೆಂಟ್ ಮಾಡಿಬಿಟ್ಟು ಹೇಳಿ. ಹೌದಾ, ನೋಡು ಅಲ್ಲಂತ ತಗೋ. ಇದು ಮಹಾರಾಜ ಟವರು. ಅಲ್ಲಿ ಮೇಲ್ಗಡೆ ಹತ್ಬಿಟ್ಟು ಹೋಗೋಕ್ಕೆ ಬಿಟ್ಟಿರಲಿಲ್ಲ, ಕ್ಲೋಸ್ ಮಾಡಿದ್ರು. ಟೈಮಿಂಗ್ಸ್ ಬಂದ್ಬಿಟ್ಟು ಇಲ್ಲಿ ಬೆಳಿಗ್ಗೆ 8:30ಗೆ ಓಪನ್ ಆಗುತ್ತೆ. ನಾವು ಅರೌಂಡ್ 10:30 ಹಂಗೆ ಬಂದ್ವಿ. ಸೊ ಇವಾಗಲೇ ಎಷ್ಟು ಚೆನ್ನಾಗಿದೆ ವೆದರ್ ಅಂದರೆ, ಇನ್ನು 8:30ಗೆ ಬಂದರೆ ಇನ್ನೆಷ್ಟು ಚೆನ್ನಾಗಿರುತ್ತೆ ಇಮ್ಯಾಜಿನ್ ಮಾಡ್ಕೊಳ್ಳಿ. ನಾವು ನೆಕ್ಸ್ಟ್ ಹೋಗ್ತಾ ಇರೋಂಥದ್ದು ಬಂದ್ಬಿಟ್ಟು ಬೋಟಿಂಗಿಗೆ. ಅದಂತೂ ವಂಡರ್ಫುಲ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ಸೊ ಟೈಮಿಂಗ್ಸು ಮಾರ್ನಿಂಗ್ 8:30ಇಂದ ಈವ್ನಿಂಗ್ 5:30ವರೆಗೂ ಓಪನ್ ಇರುತ್ತೆ. ನಾನು ಮೊದಲೇ ಹೇಳಿದಾಗೇ ನಾವು ಸ್ಕೂಲಲ್ಲಿರುವಾಗ ಟೆಕ್ಸ್ಟ್ ಬುಕ್ಕಲ್ಲಿ ಇದ್ರ ಬಗ್ಗೆ ಓದಿದ್ದು. ಫಸ್ಟ್ ಟೈಮ್ ನಾನು ಈ ಪ್ಲೇಸಿಗೆ ವಿಸಿಟ್ ಮಾಡ್ತಾ ಇರೋದು. ನನಗಂತೂ ತುಂಬ ಇಷ್ಟ ಆಯ್ತು ಈ ಪ್ಲೇಸು. ಎಲ್ಲ ನೋಡಿದೆ. ಸೇ ಹಾಯ್. ಹಾಯ್ ಹಾಯ್. ಫಿಶ್ಗ ಸರ್ ಉಲ್ಟಾ ಬ್ಯಾಟ್ಸ್ ಫ್ರೂಟ್ ಬ್ಯಾಟ್ಸ್ ಹರ್ಷಲ್ ನೋಡಿ ಅಲ್ಲಿ ಅಲ್ಲೋಡು ಬ್ಯಾಟ್. ಅದಿಲ್ಲ ಅದು ಯಾವ ಟೈಮಲ್ಲಿ ಜಾಸ್ತಿ ಬರ್ಡ್ಸ್ ಇರುತ್ತೆ? ಮೇಡಮ್ ಈಗಲೇ ಸೀಸನ್ ಬಂದ್ಬಿಡ್ತಾರೆ. ಜನವರಿ ಫೆಬ್ರವರಿಗೆಲ್ಲ ಬಂದು ಮೊಟ್ಟೆ ಇಕ್ಕಿ ಮರಿ ಆಯ್ತು. ನೋಡಿ ಇವೆಲ್ಲ ಓಪನ್ ಬ್ರಿಡ್ಜ್ ಸ್ಟಾರ್ಕ್. ಓಪನ್ ಬ್ರಿಡ್ಜ್ ಸ್ಟಾರ್ಕ್ ರಷ್ಯಾದಿಂದ ಬಂದಿರೋದು. ಇವೆಲ್ಲ ಓಪನ್ ಬ್ರಿಡ್ಜ್ ಸ್ಟಾರ್ಕ್ ರಷ್ಯಾದಿಂದ ಆರ್ಕೊಂಡ್ ಬರ್ತದೆ ಸರ್. ಹೌದು, 1,000 ಕಿಲೋಮೀಟರ್ ಆಗ್ತವೆ ಸರ್. ಕ್ಲೈಮೇಟ್ ಚೇಂಜ್ ಆದಾಗ ಗೊತ್ತಾಯ್ತು. ಪ್ರತಿ ವರ್ಷನೂ ಬರ್ತದೆ, ಪ್ರತಿ ವರ್ಷ ಇದ್ದಂಗಿರುತ್ತೆ. ಹೌದು ನೋಡಿ ಅಲ್ಲಿ ಮೇಲ್ಗಡೆ ಎಲ್ಲಾದ್ರು ಪೆಲಿಕನ್, ಅದು ಸ್ಪಾಟ್ ಬಿಲ್ ಪೆಲಿಕನ್, ಅದು ಆಸ್ಟ್ರೇಲಿಯಾ ಕಂಟ್ರಿ. ಏನು ಮಾಡಲ್ಲ, ಅಲ್ಲಿ ಸುಮಾರು 100 ಮೊಸಳೆಗಳಿದೆ ಅಂತ ಹೇಳಿದ್ರು. ನಾವೇ ಒಂದು 4-5 ಮೊಸಳೆಗಳನ್ನ ನೋಡಿದ್ವಿ. ಅದು ತುಂಬಾ ಹತ್ರದಿಂದಾನೇ ನೋಡಿದ್ದು. ನೋಡಿ ಪೇಂಟೇಜ್ ವರ್ಕ್ ಇದೆ ನೋಡಿ ಅಲ್ಲಿ, ಲಿಬೆರಿಯಾ ಕಂಟ್ರಿ.
ಪಕ್ಕದಲ್ಲಿರೋ ಸ್ಪೂನ್ ಬಿಲ್ ಅದು ಯುರೇಸಿಯನ್ ಸ್ಪೂನ್ ಬಿಲ್. ಅದು ಬೀಕ್ ಮಧ್ಯ ಇಲ್ಲಿ ಬೀಕ್ ಸೆಂಟ್ರಲ್ ಓಪನ್ ಇದೆ ನೋಡಿ. ಅದು ಬ್ರೀಡಿಂಗ್ ಟೈಮಲ್ಲಿ ವೈಟ್ ಇರ್ತದೆ, ಬ್ರೀಡಿಂಗ್ ಎಲ್ಲ ಮುಗಿದಾದ್ಮೇಲೆ ಗ್ರೇ ಕಲರ್ ಆಯ್ತು, ಕಲರ್ ಚೇಂಜ್ ಆಯ್ತು. ಇಲ್ಲಿ ನೋಡಿ ಎಷ್ಟೊಂದಿದೆ ನೋಡಿ. ಒಳಗಡೆ ಕೂತಿದಲ್ಲ ನೈಟ್ ಆರಾನ ಅಲ್ಲಿ ಗೂಡ್ ಕಟ್ತಾ ಇದೆ ನೋಡಿ ಹರ್ಷಲ್. ಇಲ್ಲೆಲ್ಲ ಗೂಡ್ ಕಟ್ಟಿದೆ ನೋಡಿ, ಇದೆಲ್ಲ ನೋಡಿ, ಇಲ್ಲೆಲ್ಲ ಗೂಡ್ ಕಟ್ಟಿದೆ ನೋಡು. ಎಷ್ಟೊಂದಿದೆ ಗೂಡು ನೋಡಿ. ಇದು ಲಿಟ್ಲಿ ಗ್ರೇಟ್ ವೈಟ್ ಇದೆಯಲ್ಲ, ಲಿಟ್ಲಿ ಗ್ರೇಟ್ ಒಂಟಿ ಕಾಲಲ್ಲಿ ಇಕ್ಕಿದೆ. ಒಂಟಿ ಕಾಲಲ್ಲ ಇದು ನೋಡಿ. ಅದಕ್ಕೆ ಕಾಲ್ ಒಂದೇನಾ? ಇಲ್ಲ, ಎರಡಿದೆ. ಅದು ನೈಟ್ ಆರನ್ ಒಳಗಡೆ ಇರೋದು. ಅದು ಅಷ್ಟೇ ಬ್ರೀಡಿಂಗ್ ಟೈಮ್ ಅಲ್ಲಿ ಜುಟ್ಟು ಬರ್ತದೆ ನೋಡಿ. ಇದು ಕಾರ್ಮೋರೆನ್ಸ್, ಇಂಡಿಯನ್ ಕಾರ್ಮೋರೆನ್ಸ್ ಬ್ಲಾಕ್. ಅಲ್ಲಿ ನೋಡಿ ಎಷ್ಟೊಂದಿದೆ ಬರ್ಡ್ಸ್. ನೋಡಿ ಎಷ್ಟೊಂದಿದೆ ನೋಡಿ, ಕಾಣ್ತಾ ಇದೆಯಾ ನಿಮಗೆ? ನೋಡ್ತಾ ಇದೆಯಾ ಕನ್ನಡದಲ್ಲಿ? ಮೇಲೆ ನೋಡ್ತಾ ನೀರ್ ಕಾಗೆ. ಇದಾ ನೀರ್ ಕಾಗೆ? ಇವೇನಾ ನೀರ್ ಕಾಗೆ? ಒಂದಿತ್ತು ಮಾಮ. ಈ ಕಡೆ ನೋಡಿ, ಅಲ್ಲಿ ಎಷ್ಟು ಕೂತಿದೆ ನೋಡಿ. ಹೌದಾ? ಅದೇನೋ ಮಾಡಿದಂಗೆ ಮಲಗಿರೋದು ನೋಡಿ, ಅಷ್ಟು ನೀರೆಸ್ಟ್ ಇದ್ರು. ಸಮ್ಮರಲ್ಲಿ ನೀರು ಕಮ್ಮಿ ಆಗುತ್ತೆ ಅನ್ಸುತ್ತಲ್ಲ? ನೀರು ಕಮ್ಮಿ ಆಯ್ತು. ಮರಿಗಳಿದೆ ನೋಡಿ ಅಲ್ಲಿ ನೆಕ್ಸ್ಟ್ ಅಲ್ಲಿ. ಇದೇ ತಾನೇ ಇದು ತೋರಿಸ್ತಾ ಇದ್ರಲ್ಲ, ಅದೇ ಬಂದು ಕುತ್ಕೊಂತಲ್ಲ ಇವಾಗ. ಚಿಕ್ಕ ಚಿಕ್ಕದ ಮರಿ ಇದೆ ನೋಡಿ ಅವಿ. ಚಿಕ್ಕ ಮರಿ ಇದೆ ನೋಡಿ. बच्चे देखो ऊपर बच्चे पेलिकन का नेस्ट में छोटे छोटे बच्चे ನೋಡಿ ಬೇಬಿ ಬರ್ಡ್ಸ್. ಅವಿಶ್ ಸೌಂಡ್ ನೋಡಿ ಹೆಂಗ್ ಮಾಡ್ತಾರೆ ಅಂತ. ನೋಡಿ ಅದು ಮರಿ ಈಗ ಕಾಣಿಸ್ತದೆ ನೋಡಿ. ಅದು ನೋಡಿ, ಕಡ್ಡಿ ಎತ್ಕೊಂಡು ಹೋಗ್ತಾ ಇದೆ ನೆಸ್ಟ್ ಮಾಡ್ಕೊಳಕ್ಕೆ. ಕೇಳಿಸ್ತಾ ಇದೆಯಾ ಸೌಂಡ್? ಮರಿಗಳ ಬರ್ಡ್ಸ್ ಫಿಶ್ ಜಾಸ್ತಿ ಇದೆ ಅನ್ಸುತ್ತಲ್ಲ ಇಲ್ಲಿ. ವಾಸನೆ ನೋಡಿ ಹಿಂಗ್ ಸೌಂಡ್. ಫೀಡಿಂಗ್ ಮಾಡ್ತಾ ಇದ್ದೆ ನೋಡಿ ಅಲ್ಲಿ. ಹೌದು, ಬರೀ ಫೀಡಿಂಗ್ ನೋಡಿ. ಕಡ್ಡಿ ತಂದೆ ನೆಕ್ಸ್ಟ್ ಜೋಡಿಸ್ತಾರ ನೋಡಿ. ಹರ್ಷ ಕೂತ್ಕೊಳ್ಳಿ ನೋಡಿ. ಅಲ್ಲೊಂದು ಮೊಸಳೆ ಮನೆಗಿದೆ ನೋಡಿ. ಲೈಟ್ ಆಗೋಗಿದೆ. ಅವೆಲ್ಲ ಬ್ಲ್ಯಾಕ್ ಇರೋಲ್ಲ, ಇಂಡಿಯನ್ ಕಾರ್ಮೋರೆನ್ಸ್ ಮರಿಗಳವು. ಆ್ಯಕ್ಚುಲಿ ತುಂಬ ಬಿಸಿಲಿತ್ತು. ಬಟ್ ನೀವು ರಂಗನಾಥಿಟ್ಟು ಪಕ್ಷಿಧಾಮದ ಒಳಗಡೆ ಬಂದರೆ, ಎಂಟ್ರಾದರೆ ನಿಮಗೆ ಸ್ವಲ್ಪ ಕೂಡ ಬಿಸಿಲು ಅನಿಸಲ್ಲ. ವಾಕ್ ಮಾಡೋದಕ್ಕೆ, ಬೋಟಿಂಗಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಈವನ್ ಮಧ್ಯಾಹ್ನ ಆದ್ರೂ. ಹೋಗಿ ಹೋಗಿ ಒಂಚೂರ ಹತ್ರ ನೋಡ ಹೋಯ್ತು. ಅಯ್ಯೋ ಇವ್ರು ಅಡ್ಡ ಬಂದ್ಬಿಟ್ರು. ನೀರಲ್ಲಿ ಹೋಗ್ತಾ ಇದೆ. ದೊಡ್ಡದೇ ಇದೆ ರೀ.
ಅದೊಂದು 20 ಫೀಟ್ ಇರಲಿಲ್ವಾ? ತೋರಿಸಿದ್ ನೀವು? ಹಾಂ, ದೊಡ್ಡದು. ತಲೆ ಈಗ ಹೊಡಿಯುತ್ತೆ, ಈ ಕಡೆ ಬಾ. ಕಾಲು ಹೋಗಿದೆ, ಕಾಲಿದೆ ಅದಕ್ಕೆ. ಅದೆಲ್ಲ ಎತ್ಕೊಂಡು ಹೋಗ್ತಾ ಇದೆ. ಭಯ ಆಯ್ತಂತ ಭಯ. ಅದಕ್ಕೆ ನಾನು ಫಸ್ಟೇ ಹೇಳ್ದಾಗೇ ಬೋಟಿಂಗ್ ಎಕ್ಸ್ಪೀರಿಯನ್ಸ್ ಮಾತ್ರ ತುಂಬ ಚೆನ್ನಾಗಿತ್ತು. ಎಷ್ಟು ಬರ್ಡ್ಸ್ ಅಂದರೆ ಎಷ್ಟು ನೋಡಿದ್ರೂ ಅಷ್ಟು ಸಿಗ್ತಾ ಇರುತ್ತೆ ನೋಡಿ. ನಿಮ್ಗೆ ಒಂದೊಂದು ಕಡೆನೂ ಎಷ್ಟೊಂದು ಬರ್ಡ್ಸು ಮತ್ತು ಅದ್ರ ಗೂಡಲ್ಲಿ ಕೂತಿರುತ್ತೆ ಮರಿಗಳ ಜೊತೆ ಅಂತ. ಮತ್ತು ಮೊಸಳೆಗಳನ್ನು ಸುಮಾರು ನೋಡಿದ್ವಿ ನಾವು. ಫೆಬ್ರವರಿ ಬಂದು ನೋಡ್ಕೊಂಡು ಬರ್ಡ್ಸ್ ಅದೆಲ್ಲ ಫೀಡ್ ಮಾಡ್ತಾರಲ್ಲ. ಎಷ್ಟು ದೊಡ್ಡದಿದೆ ನೋಡಿ. ಪೆಲಿಕಾನ್ ಕಲರ್ಸ್ ಮಾತ್ರ ಬೇರೆ. ಸ್ಪಾಟ್ ಬಿಲ್ ಪೆಲಿಕಾನ್ ಇವೆಲ್ಲ ಪೆಲಿಕಾನ್. ಇವು ಓಪನ್ ಡಿಶ್ ಇವು ರಷ್ಯಾದಿಂದ ಬಂದಿರೋದು. ಅವು ಆಸ್ಟ್ರೇಲಿಯಾ. ಮೈಸೂರು. ಎಷ್ಟೊಂದು ಬರ್ಡ್ಸ್ ಅಂತ ಹೇಳಿದ್ರೆ ಎಲ್ಲ ಬೇರೆ ಬೇರೆ ಕಂಟ್ರಿಯಿಂದ ಬಂದಿರೋ ಅಂಥ ಬರ್ಡ್ಸು ತುಂಬ ಚೆನ್ನಾಗಿದ್ವು. ಸೊ ರಂಗನತಿಟ್ಟು ಪಕ್ಷಿಧಾಮ ಅಂತೂ ನನಗೆ ತುಂಬ ಇಷ್ಟ ಆಯಿತು. ಸುಮಾರು ದಿನ ಆದಮೇಲೆ ಈ ಥರ ಪ್ಲೇಸಿಗೆ ಬಂದಿರೋದು. ಮಕ್ಕಳು ಅಂತೂ ತುಂಬ ಎಂಜಾಯ್ ಮಾಡ್ತಾರೆ. ಬರುತ್ತೆ ಇಲ್ಲ ಅದ್ರ ಈಗ ಎಷ್ಟೊಂದಿದೆ ನೋಡಲಿ. ಈ ಪ್ಲೇಸ್ ಇಷ್ಟ ಆಯಿತು ಅನ್ನೋರಿಗೆ ಇಡೀ ದಿನ ಬೇಕಾದರೂ ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ಬಟ್ ಆದರೆ ಫುಡ್ ಒಳಗಡೆ ಅಲೌಡ್ ಇಲ್ಲ, ಮತ್ತು ಪ್ಲಾಸ್ಟಿಕ್ ಎಲ್ಲ ಒಳಗಡೆ ತರಂಗಿಲ್ಲ, ಗಲೀಜು ಮಾಡೋಂಗಿಲ್ಲ. ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ನಾವು ಅದೇ ಥರ ಫಾಲೋ ಮಾಡಬೇಕು. ಹಾಯ್. ಇದು ಹ್ಯಾಂಗಿಂಗ್ ಬ್ರಿಡ್ಜು. ಸುಮಾರು ಕೋತಿಗಳಿತ್ತು. ಸೊ ಎಲ್ಲ ಇಲ್ಲಿ ಆಟ ಆಡ್ತಾ ಇದ್ವು. ಸೊ ನೀವು ಯಾವ ಕಡೆ ನೋಡಿದ್ರೂ ಹಸಿರು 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 ಪಕ್ಷಿಗಳು ಕಾಣಿಸ್ತಾ ಇರುತ್ತೆ ನಿಮಗೆ. ಸೊ ಮಧ್ಯೆ ಮಧ್ಯೆ ಚಿಕ್ಕ ಚಿಕ್ಕದಾಗಿ ಪಾಂಡ್ ಥರ ಮಾಡಿದ್ದಾರೆ. ಆಮೇಲೆ ನೀರೆಲ್ಲ ಹರಿಯೋ ಥರ ಎಲ್ಲ ಮಾಡಿದ್ದಾರೆ. ಅದನ್ನು ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ನೆಕ್ಸ್ಟು ಗ್ಲಾಸ್ ಬ್ರಿಡ್ಜ್ ಬೇರೆ ಇದೆ. ಸೊ ಬನ್ನಿ ಅದನ್ನು ತೋರಿಸ್ತೀನಿ ನಿಮಗೆ. ನೋಡು, ಗ್ಲಾಸ್ ಬ್ರಿಡ್ಜ್. ಮಧ್ಯ ಮಧ್ಯ ಮರಗಳ ಬಗ್ಗೆ, ಪಕ್ಷಿಗಳ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಬೋರ್ಡ್ಗಳು ಹಾಕಿದ್ದಾರೆ. ಪಾರ್ಕ್ ನೋಡಿ ಎಷ್ಟು ಚೆನ್ನಾಗಿದೆ. ಬಟ್ ಒಳಗಡೆ ಎಲ್ಲ ಹೋಗಿ ಓಡಾಡೋ ಆಗಿಲ್ಲ, ಜಸ್ಟ್ ನೋಡ್ಕೊಂಡು ಹೋಗ್ತಾ ಇರಬೇಕಷ್ಟೇ. ಮತ್ತು ಇದು ಬಟರ್ಫ್ಲೈ ಪಾರ್ಕು. ಬಟರ್ಫ್ಲೈ ಏನು ಜಾಸ್ತಿ ಇರಲಿಲ್ಲ, ಒಂದು 2-3 ಸಿಕ್ತು ನೋಡೋದಕ್ಕಷ್ಟೇ. ಇದು ನೆಕ್ಸ್ಟ್ ಬಂದುಬಿಟ್ಟು ನೋಡಿ, ಲೋಟಸ್ ತಾವರೆ ಹೂವು, ಅದು ರೆಡ್ ಕಲರ್ ತಾವರೆ ಹೂವು ಇರುತ್ತಲ್ಲ, ಆ ಪಾಂಡ್ ಇದು.
ಬರ್ಡ್ಸ್ ಚೆನ್ನಾಗಿತ್ತಮ್ಮ? ಬೋಟಿಂಗ್ ಚೆನ್ನಾಗಿತ್ತಾ? ಬರ್ಡ್ಸ್ ಚೆನ್ನಾಗಿತ್ತಾ? ಬೋಟಿಂಗ್ ಚೆನ್ನಾಗಿತ್ತಾ? ಹೌದೇನೆ? ಲೈಕ್ ಇಟ್? ನೆಕ್ಸ್ಟು ಅರೌಂಡ್ 2:30 ಹಾಗೆ ಮದ್ದೂರು ಟಿಫ್ಯಾನಿಸ್ಗೆ ಬಂದುಬಿಟ್ಟು ಲಂಚ್ ಮುಗಿಸ್ಕೊಂಡು ಇವಾಗ ವಾಪಸ್ ಬ್ಯಾಂಗ್ಳೂರ್ಗೆ ಬರ್ತಾ ಇದ್ದೀವಿ. ಸೊ ಬೆಳಿಗ್ಗೆ ನಾವು 6:15ಗೆ ಬಿಟ್ಟಿದ್ದು ಮನೆ ವಾಪಸ್ ರೀಚ್ ಆಗೋ ಅಷ್ಟರೊಳಗಡೆ 4:45 ಆಗಿತ್ತು. ಸೊ ಇವತ್ತು ನಾವು ವಿಸಿಟ್ ಮಾಡಿದ್ದು 2 ಪ್ಲೇಸಸ್ಸು, ನಿಮಿಷಾಂಬ ದೇವಸ್ಥಾನ ಮತ್ತು ರಂಗನಾಥಿಟ್ಟು ಪಕ್ಷಿಧಾಮ. ಎರಡೂ ತುಂಬ ಚೆನ್ನಾಗಿತ್ತು. ನಿಮಿಷಾಂಬ ದೇವಸ್ಥಾನಕ್ಕೆ ಸುಮಾರು ಸರಿ ಬಂದಿದ್ದೀವಿ, ಬಟ್ ರಂಗನಾಥಿಟ್ಟು ಪಕ್ಷಿಧಾಮಗೆ ಇದೇ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದು. ಫಸ್ಟ್ ಟೈಮು ತುಂಬ ಇಷ್ಟ ಆಯಿತು ನಮಗೆ. ಸೊ ಇನ್ನೊಂದು ಸರಿ ಬರಬೇಕು ಅನ್ನಿಸ್ತಾ ಇದೆ. ಸೊ ನೀವು ಯಾರಾದರೂ ಈ ಪ್ಲೇಸಿಗೆ ವಿಸಿಟ್ ಮಾಡಿದರೆ ಹೇಗಿತ್ತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿಬಿಟ್ಟು ಹೇಳಿ. ವಿಸಿಟ್ ಮಾಡಿಲ್ಲ ಅಂದರೆ ಒಂದ್ಸರಿ ವಿಸಿಟ್ ಮಾಡಿ, ತುಂಬ ಇಷ್ಟಪಡ್ತೀರಾ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಗೊತ್ತಲ್ವಾ, ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಥ್ಯಾಂಕ್ ಯು.